ವೆಲ್ಕಮ್ ಬ್ಯಾಕ್, ವೆಲ್ಕಮ್ ಟು ಸುದೀಸ್ ಲೈಫ್ ಸ್ಟೈಲ್. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಇನ್ನು ಸ್ವಲ್ಪ ಲೈಟಾಗಿ ಅದು 5% ಅಷ್ಟು ನನ್ನ ವಾಯ್ಸಿನ ಚೇಂಜಸ್ ಇದೆ, ಅದು ಬಿಟ್ಟರೆ 95% ನಾನು ಆರಾಮಾಗಿದ್ದೀನಿ. ಇನ್ನೂ ಕಮೆಂಟ್ ಬರ್ತಾನೆ ಇದೆ, ನೀವು ಫಸ್ಟ್ ಹುಷಾರಾಗಿ ಆಮೇಲೆ ಬ್ಲಾಗ್ ಮಾಡಿ ಅಂತ. ಹಾಗೆ ಇವತ್ತಿನ ಬ್ಲಾಗ್ ನಾನು ನಿಮಗೆ ಶೇರ್ ಮಾಡ್ತಿರೋದು, ಈಗಾಗಲೇ ನಾನು 2-3 ದಿನದಿಂದ ಬ್ಲಾಗ್ ಮಾಡ್ತಾ ಇದ್ದೆ, ಪೋಸ್ಟ್ ಮಾಡೋಕ್ಕಾಗಿಲ್ಲ ಅಂತ ನಿಮಗೆ ಹೇಳಿದ್ದೆ. ಸೊ ಆ ವೀಡಿಯೋಸ್ನೆಲ್ಲ ನನಗೆ ಹಾಗೆ ಡಿಲೀಟ್ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಒಂದು ಉದ್ದೇಶದಿಂದ ಪ್ರತಿಯೊಂದನ್ನು ನಾನು ವೀಡಿಯೋ ಮಾಡ್ತಾ ಇದ್ದೆ. ಹಾಗಾಗಿ ಇವತ್ತಿನ ಈ ಬ್ಲಾಗಲ್ಲಿ 2-3 ದಿನದ ಬ್ಲಾಗನ್ನು ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. 2-3 ದಿನ ನಾನು ಏನೇನು ಶೂಟ್ ಮಾಡಿದ್ದೆ, ಅದರಲ್ಲಿ ಮುಖ್ಯವಾದ ವಿಷಯಗಳು ಏನೇನಿದೆ ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಪೂರ್ತಿಯಾಗಿ ವೀಡಿಯೋ ನೋಡಿ. ಹಾಗೆ ಈ ಸರ್ತಿ ಇವತ್ತಿನ ಈ ಬ್ಲಾಗಲ್ಲಿ ಕೂಡ ಅಪ್ಪ ಅಮ್ಮ ಬಂದರು ಮತ್ತು ಅಪ್ಪ ಅಮ್ಮ ವಾಪಸ್ ಹೋದರು. ಹಾಂ, ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಅಪ್ಪ ಅಮ್ಮ ಬಂದರು, ಸಾಂಬಾರ್ ಪೌಡ್ರ್ ಮಾಡ್ಕೊಡ್ಬೇಕು, ಹಬ್ಬ ಆಚರಣೆ ಮಾಡಬೇಕು, ಮಕ್ಳ ಜೊತೆ ಮೊಮ್ಮಕ್ಳ ಜೊತೆ 2 ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡೆಲ್ಲ ಆಸೆ ಇಟ್ಕೊಂಡು ಕೇಳಿದ್ರು. ಕೆಲವು ದಿನ ಇದ್ದು ಹೋಗಬೇಕು ಅಂತ ಬಂದರು. ಆ ಟೈಮಲ್ಲಿ ಹರ್ಷಿತ್ಗೆ ಹುಷಾರ್ ತಪ್ಪಿತು, ಹಾಗೆ ಅವನಿಗೂ ಕೊರೋನಾ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ನಾನೇ ಅಪ್ಪ ಅಮ್ಮನ ವಾಪಸ್ ಹೊರಟೋಗಿ ನೀವು ಇಲ್ಲಿರಬೇಡಿ ಅಂತ ಹೇಳಿ ವಾಪಸ್ ಕಳಿಸಿದೆ. ಹೆಂಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಬಂದಿದ್ರು, ಅದನ್ನು ಒಂದು ಜಿಪ್ ಓಪನ್ ಮಾಡಿಲ್ಲ, ಒಂದು ಬಟ್ಟೆ ಕೂಡ ಹೊರಗಡೆ ತೆಗಲಿಲ್ಲ, ಹಾಗೆ ವಾಪಸ್ ಬಟ್ಟೆ ತೊಗೊಂಡಿಲ್ಲ, ಊರಿಗೆ ಹೊರಟೋದ್ರು. ಸೊ ಇದಾಗಿ ಇಷ್ಟು ದಿನ ಆದಮೇಲೆ ಮೊನ್ನೆ ರಥಸಪ್ತಮಿ ದಿನ ರಂಗನಾಥಂದು 108 ಸೂರ್ಯ ನಮಸ್ಕಾರ ಒಂದು ಕಾನ್ಸೆಪ್ಟ್ ಏನು ಇಟ್ಕೊಂಡಿದ್ದ, ಅವತ್ತಿನ ದಿನಕ್ಕೆ ಹೆಲ್ಪ್ ಮಾಡಬೇಕು ಅಂತಲೇ ಅಪ್ಪ ಅಮ್ಮ ಬಂದರು. ಆ ಟೈಮಲ್ಲಿ ಕೂಡ ಅದೇ ಮತ್ತೆ ಒಂದು ಇನ್ನು ಸಾಂಬಾರ್ ಪೌಡ್ರ್ ವಿಷಯ ಇಟ್ಕೊಂಡೆ ಬಂದಿದ್ರು, ಸಾಂಬಾರ್ ಪೌಡ್ರ್ ಮಾಡ್ಕೊಡ್ಬೇಕು, 2 ದಿನ ಇರಬೇಕು ಅಂತೆಲ್ಲ ಅಂದ್ಕೊಂಬಂದರು. ಮತ್ತೆ ಈ ಸರ್ತಿನೂ ಅವತ್ತಿನ ದಿನ ಹೆಂಗೆ ಬಂದರು, ಅವತ್ತಿನ ದಿನವೇ ಮತ್ತೆ ಹಾಗೆ ಬ್ಯಾಗ್ ಎತ್ಕೊಂಡು ವಾಪಸ್ ಹೊರಟೋದ್ರು. ಈ ಸರ್ತಿ ಯಾತಕ್ಕೆ ವಾಪಸ್ ಹೋದ್ರು ಅಂತ ಅನ್ನೋದನ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಮುಂಚೆ ಸರ್ತಿ ಬಂದಾಗ ವಾಪಸ್ ಹೋಗ್ಬೇಕಾದ್ರೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೋದ್ರು, ನನಗೆ ತುಂಬ ಬೇಜಾರಾಗಿತ್ತು. ಬಟ್ ಈ ಸರ್ತಿ ನಮ್ಮೆಲ್ಲರಿಗೂ ಒಂದು ಏನಂತಾರೆ ಒಂಥರ ಕಾಮಿಡಿ ಥರ ಆಗೋಯ್ತಿದ್ದು. ಸೊ ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಹಾಗೆ ಇವತ್ತಿನ ಈ ಬ್ಲಾಗ್ನ ಪೂರ್ತಿಯಾಗಿ ಎಂಜಾಯ್ ಮಾಡಿ, ಇದರಲ್ಲಿ ಸಾಕಷ್ಟು ಹೊಸ ವಿಷಯಗಳು, ಹೊಸ ರೆಸಿಪೀಸ್ ಎಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ದೋಸೆ ಹಿಟ್ಟು ಮಾಡ್ಕೊಳ್ಳೋಂಥ ಸಮಯದಲ್ಲಿ ನಾವು ಒಂದು 2-3 ದಿನಕ್ಕೆ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡ್ರೆ, ಒಂದಿನ ದೋಸೆ, ಒಂದಿನ ಪಡ್ಡು, ಒಂದಿನ ಉತ್ತಪ್ಪಮ್, ಈ ಥರ ಮಾಡಿಕೊಂಡು ನಾವು 2-3 ದಿನದ ತಿಂಡಿನ ಹೀಗೆ ಮ್ಯಾನೇಜ್ ಮಾಡ್ಬೋದು. ಸ್ವಲ್ಪ ಎಕ್ಸ್ಟ್ರಾ ನಾನು ಇಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಮಾಡುವಂಥ ದೋಸೆ ಹಿಟ್ಟನ್ನು ಹೊರಗಡೆ ಫರ್ಮೆಂಟೇಷನ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು 2 ದಿನ ಆದಮೇಲೆ ಮಾಡುವಂಥ ದೋಸೆ ಹಿಟ್ಟನ್ನು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಮೇಲ್ಗಡೆ ರ್ಯಾಕಲ್ಲಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ದೋಸೆಗೆ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೋಸ್ಕರ ಹುಡುಕ್ತಾ ಇದ್ದಾಗ ಈ ಕೆಲವು ಆಲೂಗಡ್ಡೆಗಳಲ್ಲಿ ಮೊಳಕೆ ಬಂದಿರುವಂಥ ಆಲೂಗಡ್ಡೆಗಳು ಸಿಕ್ತು. ಈ ಥರದನ್ನು ಹೀಗೆ ಇಟ್ಟರೆ ಮತ್ತೆ ಬೇರೆ ಆಲೂಗಡ್ಡೆ ಕೂಡ ಬೇಗನೆ ಮೊಳಕೆ ಬಂದುಬಿಡುತ್ತೆ. ಹಾಗಾಗಿ ಎಲ್ಲ ಆಲೂಗಡ್ಡೆ ಬೇಯಿಸಿ ನಮಗೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸ್ಕೊಂಡು ಉಳಿದಿರೋದನ್ನು ಸಿಪ್ಪೆ ತೆಗೆದೆ ಹಾಗೆ ಬೇಕಾದ್ರೆ ಫ್ರಿಡ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಒಂದು 2 ಡೇಸ್ಗಾಗುವಷ್ಟು ನಾವು ಆಲೂಗಡ್ಡೆನ ಉಪಯೋಗಿಸ್ಕೋಬೋದು. ಸೊ ಇಲ್ಲಿ ತಿಂಡಿ ಕೂಡ ರೆಡಿ ಆಗ್ತಿದೆ, ಹಸ್ಬೆಂಡ್ ರೆಡಿಯಾಗಿ ಬಂದಿದ್ದಾರೆ, ಈಗ ಸಮಯ ಆಗಿದೆ 7:30. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತಿನ ತಿಂಡಿ ಅಂತಂದರೆ ಎಲ್ಲರಿಗೂ ಗಡಿಬಿಡಿ ಇರುತ್ತೆ, ಎಲ್ಲರೂ ಏನು ಕೆಲಸಕ್ಕೆ ಹೊರಡ್ತಾ ಇರ್ತಾರೆ, ಸ್ಕೂಲು ಕಾಲೇಜ್ಗೆ ಹೋಗೋರು ಇರ್ತಾರೆ, ಹಾಗೆ ಏನು ವರ್ಕಿಂಗ್ ವಿಮೆನ್ಸ್ ಇರ್ತಾರೆ, ಪ್ರತಿಯೊಬ್ಬರಿಗೂ ಡಬ್ಬಿ ಹಾಕ್ಕೊಂಡು ಹೋಗಲೇಬೇಕಾಗುತ್ತೆ. ಸೊ ಬೆಳಗ್ಗೆ ತಿಂಡಿ ಅಂತನ್ನೋದೇ ಒಂದು ದೊಡ್ಡ ಯೋಚನೆ. ಮಧ್ಯಾಹ್ನದ ಊಟ ಹೆಂಗೋ ಮ್ಯಾನೇಜ್ ಆಗುತ್ತೆ, ಆದರೆ ಬೆಳಗ್ಗೆ ತಿಂಡಿ ರಾತ್ರಿ ಊಟ ಕರೆಕ್ಟಾಗಿರಲೇಬೇಕು. ಹಾಗಾಗಿ ಈ ಥರದ ಒಂದು ದೋಸೆ ಬ್ಯಾಟರ್ನ ನಾವು ಸ್ವಲ್ಪ ಎಕ್ಸ್ಟ್ರಾ ಮಾಡಿಟ್ಕೊಂಡ್ರೆ ಪ್ರತಿದಿನ ತಿಂಡಿಗೆ ನೀವು ಯಾವುದೇ ರೀತಿ ಯೋಚನೆ ಮಾಡದೆ ಆರಾಮಾಗಿ ಒಂದು 3-4 ದಿನ ಮ್ಯಾನೇಜ್ ಮಾಡ್ಕೋಬೋದು. ದೋಸೆ ಬ್ಯಾಟರ್ ಒಂದಿದ್ರೆ ಸಾಕಷ್ಟು ವೆರೈಟೀಸ್ ಆಫ್ ನಾವು ಡಿಶಸ್ನ ಟ್ರೈ ಮಾಡ್ಬೋದು. ಪಡ್ಡು, ಉತ್ತಪ್ಪಮ್, ಆಮೇಲೆ ಏನದು ಸೆಟ್ ದೋಸೆ, ಮಸಾಲೆ ದೋಸೆ, ಕ್ರಿಸ್ಪಿ ದೋಸೆ, ತುಪ್ಪದ ದೋಸೆ, ಈ ಥರದನ್ನೆಲ್ಲ ಮಾಡ್ಕೋಬೋದು.
ಮೊದಲನೇದಾಗಿ ಹಸ್ಬೆಂಡ್ಗೆ ಒಂದು ಪ್ಲೈನ್ ದೋಸೆ ಹಾಕ್ಕೊಟ್ಟೆ, ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಏನು ಮಸಾಲೆ ದೋಸೆ ಪೌಡರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ತುಪ್ಪ ಹಾಕಿ ಹಚ್ಕೊಟ್ಟೆ. ಸೊ ದಟ್ ಏನು ಹಸ್ಬೆಂಡ್ಗೆ ಆಲೂಗಡ್ಡೆ ಪಲ್ಯ ಕೊಡೋ ಹಾಗಿಲ್ಲ, ಹಾಗಾಗಿ ಅವ್ರಿಗೆ ಪ್ಲೈನಾಗಿ ದೋಸೆ ಮಾಡಿಕೊಟ್ಟೆ. ತುಂಬ ಚೆನ್ನಾಗಾಗುತ್ತೆ. ಇದರದ ಒಂದು ಮೆಜರ್ಮೆಂಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ ಏನೇನೆಲ್ಲ ಈ ದೋಸೆಗೆ ನಾನು ಹಾಕಿದ್ದೀನಿ ಅಂತದನ್ನು ಡೀಟೇಲಾಗಿ ನಾನಲ್ಲಿ ಕೊಟ್ಟಿದ್ದೀನಿ. ಹಾಗೆ ನಾನು ಇಲ್ಲಿ ಉಪಯೋಗಿಸಿರೋಂಥ ಇತ್ತವ ಮೇಯರ್ ಕಂಪ್ನಿಯದ್ದು, ತುಂಬ ಚೆನ್ನಾಗಿದೆ. ಸುಮಾರು 2 ವರ್ಷದಿಂದ ನಾನು ಉಪಯೋಗಿಸ್ತಿದ್ದೀನಿ. ಇದು ನಾನ್ ಸ್ಟಿಕ್ ಆದರೂ ಕೂಡ ಈ ಥರ ಕ್ರಿಸ್ಪಿ ದೋಸೆ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ನೀವು ಇದೇ ರೀತಿ ಬೇರೆ ಬೇರೆ ಹೆಂಚ್ ಮೇಲೆ ಕೂಡ ಮಾಡ್ಕೋಬೋದು. ಇದು ನೆಕ್ಸ್ಟ್ ಡೇ ನಾನು ಇಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ತವ ಕೂಡ ರೀಸೆಂಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಇದನ್ನು ನಾನು ಹೊಸದಾಗಿ ತೊಗೊಂಡಿದ್ದು, ಇದರಲ್ಲಿ ಇವತ್ತು ಫಸ್ಟ್ ಟೈಮ್ ಪಡ್ಡು ಟ್ರೈ ಮಾಡ್ತಾಯಿದ್ದೆ. ಸುಮಾರು 3-4 ದಿನಕ್ಕೆ ನಮಗೆ ತಿಂಡಿಗೆ ಬೇಕು ಅಂತ ಎಕ್ಸ್ಟ್ರಾ ಏನಾದರೂ ನೀವು ದೋಸೆ ಹಿಟ್ಟನ್ನು ರುಬ್ಬಿ ಇಡೋವಂಥ ಟೈಮಲ್ಲಿ ಫ್ರಿಡ್ಜಲ್ಲಿ ಇಡುವಾಗ ಯಾವುದೇ ಕಾರಣಕ್ಕೂ ಅದಕ್ಕೆ ಉಪ್ಪು ಸೋಡಾ ಬೆರೆಸ್ತೇನೆ ಹಾಗೆ ಇಡಬೇಕು. ಹಾಗೆ ಫರ್ಮೆಂಟೇಷನ್ ಕೂಡ ಮಾಡಿರಬಾರ್ದು. ರುಬ್ಬಿದ ತಕ್ಷಣವೇ ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನಮಗೆ ಫ್ರೆಶ್ ಆಗಿರುತ್ತೆ. ನೆಕ್ಸ್ಟ್ ಡೇ ನೀವು ಮಾಡುವಂಥ ತಿಂಡಿ ಮಾಡೋಂಥ ಟೈಮಲ್ಲಿ 1/2 ಗಂಟೆ ಹೊರಗೆ ತೆಗೆದು ಆನಂತರ ನೀವು ಉಪ್ಪು ಸೋಡಾ ಬೆರೆಸ್ಕೊಂಡು ಮಾಡಿಕೊಂಡ್ರೆ ಯಾವ ತಿಂಡಿ ಮಾಡಿದ್ರೂ ತುಂಬ ರುಚಿಯಾಗಿರುತ್ತೆ. ಫರ್ಮೆಂಟೇಷನ್ ಮಾಡಿದ ನಂತರ ನೀವು ಫ್ರಿಡ್ಜಲ್ಲಿ ಇಟ್ಟರೆ ತುಂಬ ದಿನ ನೀವು ಹಿಟ್ಟನ್ನು ಸ್ಟೋರ್ ಮಾಡಲಿಕ್ಕಾಗಲ್ಲ. ಸೊ ನಾನು ಇಲ್ಲಿ ಪಡ್ಡು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಕಾಂಬಿನೇಷನ್ ಕೂಡ ನಾವು ಏನು ಸರ್ವ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬ್ಯಾಟರ್ ಒಂದೇ ಆದರೂ ಕೂಡ ನಾವು ಮಾಡುವಂಥ ಪ್ರತಿಯೊಂದು ರೆಸಿಪೀಸ್ದು ಟೇಸ್ಟ್ ಕೂಡ ಡಿಫರ್ ಆಗುತ್ತೆ. ಹಾಗೆ ಅದಕ್ಕೆ ನಾವು ಸರ್ವ್ ಮಾಡುವಂಥ ಕಾಂಬಿನೇಷನ್ ಚಟ್ನಿ, ಪಲ್ಯ, ಸಾಂಬಾರ್ ಇದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಪಡ್ಡುಗೆ ಕಾಂಬಿನೇಷನ್ ಆಗಿ ಸಾಂಬಾರ್ ಸರ್ವ್ ಮಾಡಿದ್ದೆ. ಹಾಗೆ ಇದು ಸೆಟ್ ದೋಸೆ. ಸೆಟ್ ದೋಸೆಗೆ ಕಾಂಬಿನೇಷನ್ ಆಗಿ ನೀರಂಗಿರೋವಂಥ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಸ್ವಲ್ಪ ದಪ್ಪಾಗಿರುತ್ತೆ, ಒಂದು ಬನ್ ಥರ ಇರುತ್ತೆ, ಅದಕ್ಕೆ ಸ್ವಲ್ಪ ತೆಳುವಾಗಿರೋಂಥ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ನಾವು ಬ್ಯಾಟರ್ ಒಂದು ಮಾಡಿಕೊಂಡು ಪ್ರತಿದಿನ ಒಂದೊಂದು ವೆರೈಟಿ ತಿಂಡಿಗಳನ್ನು ನಾವು ಮಾಡಿಕೊಡ್ಬೋದು. ಇದಕ್ಕೆ ನೀವು ಏನು ಎಕ್ಸ್ಟ್ರಾ ತರಕಾರಿಗಳನ್ನೆಲ್ಲ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಖಂಡಿತ ಈ ಥರ ನೀವು ಟ್ರೈ ಮಾಡಿ. ಬ್ಯಾಟರ್ನ ಪ್ರಿಪೇರ್ ಮಾಡುವಂಥ ವಿಧಾನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಿತೈಷಿ ಫೋನ್ ಮಾಡ್ತಿರೋದಲ್ಲಿ ಎಷ್ಟು ಕಾಸ್ಟ್ ಇದೆ ಇದು ಇವಾಗ ಫಿಲ್ಟರ್? ಇದು ಇದು ನಿಮಗೆ ನಮ್ಮ ಪ್ರೈಸ್ ಆದರೆ 9 ಆಗುತ್ತೆ, 9000 ಆಗುತ್ತೆ. ಇದು ಭಾನುವಾರದ ವಿಡಿಯೋ. ಭಾನುವಾರದ ದಿನ ಬೆಳಗ್ಗೆ ಕರೆಂಟ್ ಹೋಯಿತು, ಸಂಜೆವರೆಗೂ 7 ಗಂಟೆವರೆಗೂ ಕರೆಂಟ್ ಬಂದಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ನೀರು ಕೂಡ ಇಲ್ಲ. ನೀರು ಕರೆಂಟು ಎರಡು ಇಲ್ಲದೇ ಇರೋ ಟೈಮಲ್ಲಿ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅಂದರೆ ತಮ್ಮನ ಫ್ಯಾಮಿಲಿ ಬಂದಿದ್ದಾರೆ, ಮಕ್ಕಳು ಕೂಡ ಬಂದಿದ್ದಾರೆ. ಅದೇ ಟೈಮ್ಗೆ ವಾಟರ್ ಪ್ಯೂರಿಫೈಯರ್ಗೆ ಸರ್ವಿಸಿಂಗ್ ಕೂಡ ನಾನು ಹೇಳಿಬಿಟ್ಟಿದ್ದೆ ಮುಂಚೆನೆ. ಅವತ್ತಿನ ದಿನವೇ ಮಧ್ಯಾಹ್ನ ಅವರು ಕೂಡ ಬಂದಿದ್ದಾರೆ. ಸೊ ಇಡೀ ದಿನ ಕರೆಂಟು ನೀರಿಲ್ಲ ಅಂತನೋ ಟೈಮಲ್ಲಿ ಹೀಗೆಲ್ಲ ಆದಾಗ ತುಂಬಾ ಕಷ್ಟ ಆಗುತ್ತೆ. ಅವತ್ತಿನ ದಿನ ಮಧ್ಯಾಹ್ನ ಸರ್ವಿಸಿಂಗ್ ಮಾಡುವಂಥ ಟೈಮಲ್ಲಿ ಇದನ್ನು ನಾನು ವಿಡಿಯೋ ಮಾಡಿದ್ದೆ. ಈ ವಿಡಿಯೋ ನಾನು ಮಾಡಿದ ರೀಸನ್, ಒಂದು ವಾಟರ್ ಪ್ಯೂರಿಫೈಯರ್ ಬಗ್ಗೆ ನಿಮಗೆ ಕೆಲವು ವಿಷಯಗಳನ್ನು ತಿಳಿಸ್ಬೇಕಾಗಿತ್ತು. ಈ ವಾಟರ್ ಪ್ಯೂರಿಫೈಯರ್ ಅಥವಾ ಕೆಂಟನ್ನು ನಾವು ಹಾಕಿಸಿದಾಗ ನೀರು ಕುಡಿಯೋವಾಗ ನಮಗೇನಾದ್ರೂ ಟೇಸ್ಟಲ್ಲಿ ಡಿಫರ್ ಬರ್ತಿದೆ ಅಂದರೆ, ನಮಗೆ ಅಷ್ಟು ರುಚಿ ಕಾಣ್ತಿಲ್ಲ ಅಂದರೆ, ಇದ್ರ ಒಳಗಡೆ ಇರುವಂಥ ಫಿಲ್ಟರ್ ಚೇಂಜ್ ಮಾಡಿಸ್ಬೇಕು ಅಂತನ್ನೋದನ್ನು ನಮಗೊಂದು ಸೈನ್ ಇದ್ದ ಹಾಗೆ. ಆ ಟೈಮಲ್ಲಿ ಸರ್ವಿಸಿಂಗ್ ಕೂಡ ನಾವು ಮಾಡಿಸ್ಕೋಬೋದು, ಅಥವಾ ಅದ್ರ ಒಳಗಡೆ ಏನಾದರೂ ಮಣ್ಣು ಏನಾದರೂ ಬ್ಲಾಕ್ ಆಗಿದ್ರೂ ಕೂಡ ಕೆಲವು ಸರ್ತಿ ನೀರು ಫಿಲ್ಟರ್ ಆಗಲ್ಲ, ಹಾಗೆ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ವರ್ಷಕ್ಕೊಂದು ಸರ್ತಿ ಅಥವಾ 6 ತಿಂಗಳಿಗೊಂದ್ಸರ್ತಿ ನಾವು ಈ ಥರ ಸರ್ವಿಸಿಂಗ್ ಮಾಡಿಸ್ತಾಯಿದ್ರೆ ನಮ್ಮ ಕೆಂಟ್ ಏನು ವಾಟರ್ ಪ್ಯೂರಿಫೈಯರ್ ಏನಿದೆ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನೀರು ಕೂಡ ರುಚಿಯಾಗಿರುತ್ತೆ. ಬರಿ ಸ್ಕೂಲ್ ಶುರುವಾಯ್ತಾ? ಸ್ಕೂಲ್ ಶುರುವಾಯ್ತಾ? ಏಯ್ ಸ್ಟಾರ್ಟ್ ಆಗಿದೆಯಲ್ಲಮ್ಮ, ಮೊನ್ನೆ ಎಲ್ಲ 2 ಡೇಸ್ ಹೋಗಿ ಬಂದೆ. ಇವತ್ತು ಸಂಡೆ, ಇವತ್ತು ಎಲ್ಲರಿಗೂ ರಜಾ. ಏನಮ್ಮ ಇಲ್ಲೇ ಇರ್ತೀಯಾ? ಇರ್ತೀಯಾ? ಇಲ್ಲ ಇಲ್ಲೇ ಇದೆ. ಚುನಿ ಪ್ಯಾಂಪರ್ಸ್ ಹಾಕ್ಬೇಕಾ ಸ್ನಫಿಗೆ? ಪ್ಯಾಂಪರ್ಸ್ ಹಾಕೋಣ, ನೀನು ತೆಕ್ಕೊಡ್ತೀಯಾ? ಬಂತು ಬಂತು. ಸಂಡೇ ಸ್ಪೆಷಲಲ್ಲಿ ಇವತ್ತು ಹಸ್ಬೆಂಡ್ಗೆ ತುಂಬ ಇಷ್ಟ ಅಂತ ಹೇಳಿ ಮಟನ್ ಕೈಮಾ ಸಾಂಬಾರು ಮಾಡಿಸ್ಕೋಬೇಕು ಅಂತಲೇ ತಂದರು. ಬಟ್ ಕರೆಂಟ್ ಇಲ್ಲದೇ ಇರೋ ಕಾರಣ ಈ ಕೈಮಾ ಉಂಡೆ ಸಾರು ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಇದೊಂದು ಹೊಸ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕರೆಂಟ್ ಇಲ್ಲ ಅಂತಂದಾಗ ಅಥವಾ ಈ ಥರ ಕೈಮಾ ತೊಗೊಂಬಂದಾಗ ಇದೊಂದು ರೆಸಿಪಿ ನೀವು ಟ್ರೈ ಮಾಡ್ಬೋದು. ಇದು ಅನ್ನ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಥರ ಮಾಡಿಲ್ಲ ಅಂತಂದರೂ ಇದನ್ನು ಒಂದು ಗೊಜ್ಜು ರೀತಿಯಲ್ಲಿ ಮಾಡ್ಕೋಬೋದು.
ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಮಟನ್ ಕೈಮಾ ಆಗಿರೋದ್ರಿಂದ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಮೊದಲು ಒಗ್ಗರಣೆ ಮಾಡ್ಕೊಳ್ಳೋಣ. ಕುಕ್ಕರ್ ಬಿಸಿಗಿಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹೋಲ್ ಮಸಾಲ ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ, ಒಂದು ಸ್ಪೂನಷ್ಟು ಸೋಂಪು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಘಮ್ ಅಂತ ಸ್ಮೆಲ್ ಬಂದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಸುಮಾರು 2-3 ಈರುಳ್ಳಿ ಇದಕ್ಕೆ ಬೇಕಾಗುತ್ತೆ. ಈರುಳ್ಳಿ ಚೆನ್ನಾಗಿ ಹುರಿಯುವಂಥ ಟೈಮಲ್ಲೇ ಸುಮಾರು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಈರುಳ್ಳಿ ಜೊತೆಗೆ ಚೆನ್ನಾಗಿ ಹುರ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ರಾ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ ನಂತರ ಸುಮಾರು 3 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಇದನ್ನು ಗ್ರೇವಿಗೆ ಏನು ರುಬ್ಬೋದಕ್ಕೆ ಸಾಧ್ಯ ಇಲ್ಲ, ಕರೆಂಟ್ ಇಲ್ಲಿರೋ ಕಾರಣ. ಸೊ ಈರುಳ್ಳಿ ಟೊಮೆಟೊಯಿಂದನೇ ಒಂದು ಒಳ್ಳೆ ಪ್ಯೂರಿ ಬರಬೇಕು. ಸೊ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಹೋದರೆ ಇದೇ ಒಂದು ರಸ ಬಿಡುತ್ತೆ. ಟೊಮೆಟೊ ಬೇಯೋವಂಥ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ರೆ ಚೆನ್ನಾಗಿ ರಸ ಬಿಟ್ಟು ಬೇಗನೆ ಬೆಂದು ಹೋಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 1-2 ನಿಮಿಷ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಇದೊಂದು ಪ್ಯಾಕೆಟಷ್ಟು ಏನು ಬಟಾಣಿ, ಫ್ರೋಜನ್ ಬಟಾಣಿ ತೊಗೊಂಡಿದ್ದೀನಿ. ಒಂದು ಸತಿ ನೀರಲ್ಲಿ ವಾಶ್ ಮಾಡಿ ನಂತರ ಇದಕ್ಕೆ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ ಕೂಡ. ಇದೇ ರೀತಿ ನೀವು ಸೋಯಾ ಕೀಮಾಯಿಂದ ಕೂಡ ಮಾಡ್ಕೋಬೋದು. ಚಿಕನ್ ಕೀಮಾ, ಸೋಯಾ ಕೀಮಾ ಸೇಮ್ ಇದೇ ರೀತಿ ಮಾಡ್ಕೋಬೋದು. ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾದ ನಂತರ ನಾನು ಇದಕ್ಕೆ ಕೈಮಾ ಹಾಕ್ಕೊಂಡಿದ್ದೀನಿ. ಕೈಮಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1-2 ನಿಮಿಷ ಮುಚ್ಚಿಟ್ಬಿಡೋಣ. ಹಬೆನಲ್ಲಿ ಚೆನ್ನಾಗಿ ಬೆಂದು ಇದು ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತೆ. ಆ ನಂತರ ನಾವು ಇದನ್ನು ಮತ್ತೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಸೇರಿಸ್ಕೊಂಬಿಡೋಣ. ಪವರ್ ಕಟ್ಟಾಗಿದ್ದಾಗ ಯಾವುದೇ ಮಸಾಲನ ರುಬ್ಬಿ ಹಾಕೋಕ್ಕಾಗಲ್ಲ ಅಂತನೋ ಟೈಮಲ್ಲಿ ಈ ಥರ ಪೌಡರ್ಗಳನ್ನು ನೀವು ಹಾಕ್ಕೋಬೋದು. ಸೊ ಮಸಾಲೆ ಪುಡಿಗಳಲ್ಲಿ ಫಸ್ಟು ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಆನಂತರ 1.5 ಟೇಬಲ್ಸ್ಪೂನಷ್ಟು ಧನಿಯಾ ಪೌಡರ್, 1 ಟೇಬಲ್ಸ್ಪೂನಷ್ಟು ಅಚ್ಕಾರದ ಪುಡಿ, 1/2 ಸ್ಪೂನಷ್ಟು ಸೋಂಪನ್ನು ಪೌಡರ್ ಮಾಡಿಟ್ಕೊಂಡಿರೋದನ್ನು ಹಾಕಿದ್ದೀನಿ. ಹಾಗೆ 1/2 ಸ್ಪೂನಷ್ಟು ಗರಂ ಮಸಾಲ, 1/2 ಸ್ಪೂನ್ ಅಥವಾ 1/2 ಸ್ಪೂನಷ್ಟು ಹಾಕ್ಕೋಬೋದು. ಮಟನ್ ಆಗಿರೋದ್ರಿಂದ ಸ್ವಲ್ಪ ಸೋಂಪು ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಸಾಲೆ ಪುಡಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸುಮಾರು 3 ಟೇಬಲ್ಸ್ಪೂನಷ್ಟು ಮೊಸರು ಹಾಕಿದ್ದೀನಿ. ಸೊ ಟೊಮೆಟೊ ಹಾಗೆ ಈ ಮೊಸರು ಮತ್ತು ಮಟನಲ್ಲಿ ಕೂಡ ನೀರು ಬಿಡುತ್ತೆ. ಇದಿಷ್ಟೇ ನಮಗೆ ಗ್ರೇವಿ ಸಾಕಾಗುತ್ತೆ. ಇದಕ್ಕೆ ನೀರೆಲ್ಲ ಎಕ್ಸ್ಟ್ರಾ ಹಾಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇದೆಲ್ಲ ಚೆನ್ನಾಗಿ ಬೇಯ್ತಾ ಇದ್ದಾಗೆ ಸ್ವಲ್ಪ ರಸ ಬಿಟ್ಟಂಗೆ ಆಗುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡಿಕೊಂಡು ಬೇಕಂದರೆ ಏನು ಸ್ವಲ್ಪ ಹಾಕ್ಕೊಂಡು ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ಮಟನ್ ಕೈಮ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನೀವು ಆಲೂಗಡ್ಡೆ ಕೂಡ ಸೇರಿಸ್ಕೋಬೋದು. ನಾವು ಬಟಾಣಿ ಹಾಕಿದಂಥ ಟೈಮಲ್ಲಿ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಕೂಡ ಈ ಗ್ರೇವಿ ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನಾನು ನಿಮಗೆ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿದು ರೆಡಿಯಾಗಿದೆ ಅಂತ. ಸೊ ಇದು ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಪವರ್ ಕಟ್ಟಾದಾಗ ಅಥವಾ ಮನೆಗೆ ಯಾರಾದರೂ ಧಿಡೀರಾಗಿ ಗೆಸ್ಟ್ ಬಂದಾಗ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಗೇಟ್ ಓಪನ್ ಮಾಡ್ಯಾರ ಮಾಮ. ಹಾಯ್ ಹಾಯ್. ಏನಂತ ಸತ ಕೆಮ್ಮದ ಹಂಗಲ್ಲ ಸತ, ಹಿಂಗೆ ಕೈ ಮುಚ್ಚಿಕೊಂಡು ಕೆಮ್ಮಬೇಕ್ತದ. ಇದು ಮೊಮ್ಮಕ್ಕಳು ಮಕ್ಕಳಿಗೆ ಹೇಳೋ ವಿದ್ಯೆ. ಕರೆಕ್ಟ್ ತಾನೆ. ಏನ್ ಕೆಲಸ ಮಾಡ್ತಾ ಇರಸಪ್ತಮಿ? ರಥಸಪ್ತಮಿ ಕಾರ್ಯಕ್ರಮ ರೂಪಿಸಿದೆ. ಅಂದ್ರೆ 108 ಸೂರ್ಯ ನಮಸ್ಕಾರ. ಹ್ಮ್, ಗೊತ್ತ ತಾತ, ಅದ ಹೇಳಿ ಯಾರು ಮಮ್ಮಿ. ಸ್ವಲ್ಪ ಸಹಕಾರ ಮಾಡೋದಕ್ಕೋಸ್ಕರ ಬಂದ. ನೀವು ಮಾಡೋದಿದ್ಯಾ ಅಮ್ಮ ಸೂರ್ಯ ನಮಸ್ಕಾರ? ನಾಳೆ ಸಾಧ್ಯ ಇಲ್ಲ. ನಾನ್ ಮಾಡ್ತೀನಿ. ರಥಸಪ್ತಮಿ ದಿನ ನನ್ನ ತಮ್ಮ 108 ಸೂರ್ಯ ನಮಸ್ಕಾರ ಮಾಡ್ತೀಯಾನೆ. ನೀವು ಯಾರು ಇಂಟ್ರೆಸ್ಟ್ ಇದ್ರೆ ಪಾಲ್ಗೊಳ್ಳಿ ಅಂತ ನಾನು ಒಂದು ಬ್ಲಾಗಲ್ಲಿ ಹೇಳಿದಾಗ ಸುಮಾರು ಜನ ಝೂಮ್ ಆ್ಯಪ್ ಮೂಲಕ ಅವತ್ತಿನ ದಿನ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರಿ. ಹಾಗೆ ಆನಂತರ ನಿಮ್ಮ ಎಕ್ಸ್ಪೀರಿಯನ್ಸ್ನ
ಕಮೆಂಟ್ ಮೂಲಕ ನನ್ನ ಜೊತೆ ಶೇರ್ ಮಾಡಿಕೊಂಡಾಗ ನನಗೂ ತುಂಬ ಖುಷಿಯಾಯಿತು. ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಒಂದು ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಅವತ್ತು ಝೂಮ್ ಆ್ಯಪ್ ಮೂಲಕ ಅದರಲ್ಲಿ ಪಾಲ್ಗೊಂಡಿದ್ದಕ್ಕೆ. ಹಾಗೆ ಅವತ್ತಿನ ದಿನ ಬಂದಂಥ ಎಲ್ಲ ಯೋಗ ಟೀಮ್ ಅವ್ರಿಗೆ ರಂಗಾತನ ಕಡೆಯಿಂದನೇ ಒಂದು ಸಣ್ಣ ಉಪಹಾರ ಸರ್ವ್ ಮಾಡಬೇಕು ಅಂತಲೇ ಒಂದು ಐಡಿಯಾ ಇತ್ತು. ಹಾಗಾಗಿ ಅದಕ್ಕೋಸ್ಕರ ಸಪೋರ್ಟ್ ಮಾಡೋಕ್ಕೆ ಅಂತಲೇ ಅಪ್ಪ ಅಮ್ಮ ಊರಿಂದನೇ ಬರ್ತಾ ಅವರೇಕಾಯಿ ಎಲ್ಲ ತೊಗೊಂಬಂದಿದ್ರು ಸಣ್ಣದಾಗಿ ಒಂದು ಉಪಹಾರ ಮಾಡ್ಕೊಳ್ಳೋಣ ಅಂತ. ಸೊ ಮನೆಯಿಂದನೇ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ವಿ. ಎಲ್ಲರೂ ಒಟ್ಟಿಗೆ ಹೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ಹೋಗಿ ಯೋಗ ಮಾಡಬೇಕು ಅಂತ ಅನ್ನೋದಿತ್ತು. ಬಟ್ ಇದೆಲ್ಲ ಪ್ರಿಪೇರ್ ಮಾಡಿಕೊಂಡು ಅಲ್ಲಿಗೆ ಹೋಗೋಷ್ಟರಲ್ಲಿ ಲೇಟಾಗಿ ಹೋಗಿತ್ತು. ಸೊ ಹಾಗಾಗಿ ಯಾರೂ ನಾವು ಯೋಗ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲಿ ಬಂದಂಥ ಎಲ್ರಿಗೂ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡಿ ಅವ್ರ ಜೊತೆ ಸಾಕಷ್ಟು ಸಮಯ ಟೈಮ್ ಸ್ಪೆಂಡ್ ಮಾಡಿ ಆನಂತರ ನಾವು ವಾಪಸ್ ಬಂದ್ವಿ. ದೇಹವನ್ನ ದೃಶ್ಯವಾಗಿಸುತ್ತಾ ಪಾದದಿಂದ ನೆತ್ತಿಯೊಳಗೆ ಸಂಪೂರ್ಣವಾಗಿ ಒಳ ಮನಸ್ಸಿನಿಂದ ವೀಕ್ಷಣೆಯನ್ನ ಮಾಡ್ತಾ ಹೋಗಿ ದೇಹದ ಅಂಗಾಂಗಗಳ ಮೇಲೆ ಗಮನ ಹರಿಸ್ತಾ ಹೋಗಿ ಪರಿಕಲ್ಪನೆ ಮಾಡ್ಕೊಂಡು ಉದರದ ಭಾಗ ಉದರದ ಬಲ ಎಡ ಭಾಗಗಳು ಬೆನ್ನಿನ ಭಾಗ ನಿಮ್ಮ ಗಮನವನ್ನ ಬಿಟ್ಟು ಹೋಗಿ. ನಾವಲ್ಲಿಗೆ ರೀಚ್ ಆಗೋಷ್ಟರಲ್ಲಿ 108 ಸೂರ್ಯ ನಮಸ್ಕಾರ ಮುಗಿಸಿ ಇದೆ ಲಾಸ್ಟ್ ಏನು ಶವಾಸನ ಮಾಡಿಸ್ತಾ ಇದ್ರು. ಸೊ ರಿಲ್ಯಾಕ್ಸೇಷನ್ಗೋಸ್ಕರ ಶವಾಸನ ಮಾಡಿಸೋದ್ರಿಂದ ಯಾವುದೇ ನೋವಿದ್ರು ಕೂಡ ಕಮ್ಮಿ ಆಗುತ್ತೆ, ಅದು ಮೆಂಟಲಿ ಮತ್ತು ಫಿಸಿಕಲಿ ತುಂಬಾ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ ಈ ಶವಾಸನದಿಂದ. ಸೊ ಲಾಸ್ಟಲ್ಲಿ ನಾವು ಹೋಗಿದ್ರಿಂದ ಸ್ವಲ್ಪ ಹೊತ್ತಲ್ಲಿ ವೇಯ್ಟ್ ಮಾಡಿದ್ವಿ. ಇವರೆಲ್ಲ ರಂಗಾತನ ಟೀಮ್. ಡಿಯರ್ಸ್, ನನ್ನ ತಮ್ಮ ಯೋಗ ಇನ್ಸ್ಟ್ರಕ್ಟರ್ ಅಂತ ಇದಕ್ಕೆ ಮುಂಚೆ ನಾನು ಹೇಳಿದ್ದೆ. ಅವನು ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸಸ್ನ ನಡೆಸ್ತಾ ಇದ್ದಾನೆ. ಮಾರ್ನಿಂಗ್ ಸೆಷನ್ ಮತ್ತು ಈವ್ನಿಂಗ್ ಸೆಷನ್ ಇರುತ್ತೆ. ಹಾಗೆ ಆನ್ಲೈನ್ ಮೂಲಕ ಕಲಿಯೋಂಥ ಇಂಟ್ರೆಸ್ಟ್ ಇರೋರಿಗೆ ನಾನು ಸ್ಕ್ರೀನ್ ಮೇಲೆ ಅವನ ನಂಬರ್ ಕೂಡ ಕೊಟ್ಟಿದ್ದೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ರಂಗನಾಥನ ಯೋಗ ಟೀಮ್. ಇವತ್ತು ಅವರೆಲ್ಲರೂ ಬಂದಿದ್ದರಿಂದ ಅವರೆಲ್ಲರಿಗೂ ನಮ್ಮ ಮನೆಯಿಂದನೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ಹೋಗಿ ಸರ್ವ್ ಮಾಡ್ತಾ ಇದ್ದೀವಿ. ಮತ್ತೆ ಮಾಡಿ ಬಾಯ್. ಅಪ್ಪ ಅಮ್ಮ ಇಲ್ಲಿ ಇರೋದಕ್ಕೆ ಬಂದಿರೋ ಒಂದೆರಡು ದಿನ ಅಂತ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ. ಅವತ್ತಿನ ದಿನವೇ ಮತ್ತೆ ಅವ್ರು ವಾಪಸ್ ಹೊರಟರು. ಕಾರಣ ಏನಂತಂದರೆ ಬ್ಯಾಂಕಿಂದ ಒಂದು ಕಾಲ್ ಬಂದಿತ್ತು ಎಮರ್ಜೆನ್ಸಿ, ಅವ್ರು ಇವತ್ತೇ ಅಲ್ಲಿಗೆ ಬರಲೇಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವರು ಬಂದಿದ್ದ ದಿನವೇ ಮತ್ತೆ ವಾಪಸ್ ಹೋಗೋ ಹಾಗಾಯಿತು. ಅವತ್ತು ಕೂಡ ಯಾವ ಡ್ರೆಸ್ಸಲ್ಲಿ ಬಂದರು ಹಾಗೆ ಅದೇ ಬ್ಯಾಗ್ನ ತೊಗೊಂಡು ಅದೇ ಡ್ರೆಸ್ಸಲ್ಲಿ ವಾಪಸ್ ಊರಿಗೆ ಹೊರಟರು. ಇದು ಸಾಂಬಾರ್ ಪುಡಿ ಲಿಸ್ಟ್, ಇವತ್ತು ಸಾಂಬಾರ್ ಪುಡಿ ಮಾಡಬೇಕು ಅಂತ. ಸಾಂಬಾರ್ ಪುಡಿ ಮಾಡಬೇಕು ಅಂತ ಅದೇ. ಇದು ಯಾತಿಗೆ ಗೊತ್ತಿಲ್ಲ, ಈ ಬ್ಯಾಗ್ ತಂದಾಗೆಲ್ಲ ಇದು ವಾಪಸ್ ಹೊಡಬೇಕು. ನೆಕ್ಸ್ಟ್ ಟೈಮ್ ಈ ಬ್ಯಾಗ್ ಅದೇ ಆ ಬ್ಯಾಗ್ ತಂದ್ರೆ ವಾಪಸ್ ಬಿಚ್ಚದೇ ಇಲ್ಲ, ಅದನ್ನ ಹಂಗೆ ವಾಪಸ್ ತಗೊಂಡು ಹೊರಟೋಗೋದು.
ಯಾವಾಗ ಬ್ಯಾಕ್ ತಂದ್ರೆ ಯಾವ ಡ್ರೆಸ್ ಅಲ್ಲಿ ಬಂದ್ರು ಹಂಗೆ ವಾಪಸ್. ಲಾಸ್ಟ್ ಟೈಮ್ ಹಂಗೆ ಆಯ್ತು, ಈ ಸರ್ತಿನೂ ಹಂಗೆ ಆಯ್ತು. ಎಲ್ಲಿಗೆ ಹೋಗ್ತಿದ್ಯಾ? ಬೆಂಗಳೂರ್ಗ ಕುದೂರ್ಗಲ್ವ ಹೋಗ್ತಿರೋದು? ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ಈ ವ್ಲಾಗ್ ಜೊತೆಗೆ ನಾ ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತೊಂದು ವ್ಲಾಗ್ ಜೊತೆಗೆ. ಹೋಗ್ಬರ್ಲಾ?